ಕೈ ಕಾಲು ಮೂಡಿ ನಾಡು ಮೂಡಿತು ನೆರಳಲ್ಲಿ ಕಾಡು ನಡು ತಾಯಿ ಮಕ್ಕಳು ಬೆಲ್ಲದು ಚಿಗುರು ಹೂಗಳ ಚಿಕ್ಕೆ ತಾರೆ ಚಿಗುರು ಹೂಗಲ್ಲಿ ಚಿಕ್ಕೆ ತಾರೆಯ ಇಲಕಿ ಹಿಡಿದು ಗೊರಳಲ್ಲಿ ಹಾಡಿ ಜೋ ಜೋ ಅಕ್ಕಿ ಗೊರಳಲ್ಲಿ ಹಾಡಿ ಜೋಗುಳ ತಾಯಿ ಕೂಸನು ಪೊರೆವಳು ತಾಸನು ಪೊರೆವಳು ಪೊರೆವಳು ತುಂಡ ಕೂಸು ತಂಟೆ ಮಾಡಿ ತುಂಡ ಕೂಸು ತಂಟೆ ಮಾಡಿ ದಡ್ಡತನದಲ್ಲಿ ಕಟ್ಟಿಗೀರಿ ತಾಯಿ ಕರುಳಿಗೆ ಒಂದು ಬೆಂಕ ತಾಯಿ ಕರುಳಿಗೆ ಸುರಿದು ಬೆಂಕಿಯ ಹೌದು ಅಂಥ ಸಮಯದಿ ಮುಗಿಲ ಸ್ವಾಮಿ ಅಂಥ ಮಳೆಯ ಸೊಳ್ಳೆ ಪರದೆಯಲ್ಲಿ ಅಂಥ ಸಮಯದಿ ಮಳೆಯ ಸೊಳ್ಳೆ ಪರದೆಲ ಕೂಡಿ ಮಲಗಿಸಿ ಮಕ್ಕಳ ಕೂಡಿ ಮಲಗಿಸಿ ನಮ್ಮನ್ನ ನೋಡಿ ಕರೀರಿ ಪ್ರಥಮದಲ್ಲಿ ಆದಿಗಾಧಾರವಾದ ನೆನೆದು ಇಷ್ಟ ದೇವತೆಗಳನ್ನ ಚಿತ್ತದಲ್ಲಿ ಸ್ಮರಿಸಿ ಉಚಿತವಾದ ಉಕ್ತಿಗಳಿಂದ ಕಥೆ ಮಾಡ್ತೀವಿ. ಚಿತ್ತಗೊಟ್ಟು ನೋಡ್ಬೇಕ್ರಿ. ಪರಿಸರ ರಕ್ಷಣೆ ನೀವೆಲ್ಲ ಕೇಳಿದ್ದೀರಿ, ಓದಿದ್ದೀರಿ. ಆದಿ ಕಾಲದಲ್ಲೂ ಈ ಬಗ್ಗೆ ಕಾಳಜಿ ಮಾಡಿದ್ರು. ಅಂಥದ್ದೊಂದು ಕಥೆ ಹೇಳ್ತೀವಿ. ಒಂದಾನೊಂದು ಕಾಲದಲ್ಲಿ ದಕ್ಷಿಣ ಕ್ಷೇತ್ರದ ಜಂಬೂ ದ್ವೀಪ, ಅಲ್ಲಿ ಸದರಿ ಕಾಡು ಆಳ ಮತ್ತು ಅಗಲ ಮತ್ತು ಸದಾ ತುಂಬಿ ಹರಿಯುವ ನದಿಗಳ ಬೆಟ್ಟ ಗುಡ್ಡಗಳಿಂದ ಶೋಭಾಯಮಾನವಾಗಿ ಆ ಕಾಡಿನಲ್ಲಿ ತರುಮರಾದಿಗಳಿದ್ದವು. ಆ ತರುಮರಾದಿ ನಾಡಿಗಂಟಿ ಕಾಡಿದೆ. ತಾಯಿ ಮಕ್ಕಳಿದ್ದ ಹಾಗೆ, ಗಂಡ ಹೆಂಡತಿ ಹಾಗೆ. ಕಾಡಿಗೆ ಋತುಮಾನ ಬಂದ್ರೆ ಯಾವ ಪಟ್ನ? ಬೆಂಕಿಪಟ್ಟಣ. ಅದು ಪಟ್ಟಣ. ಎತ್ತರವಾದ ಬೆಟ್ಟದ ಮೇಲೆ ಇವನು ವೀರ. ಸೂರ್ಯ ಮೂಡಣದಲ್ಲಿ ಆಗಷ್ಟೇ ಮೂಡ್ತಿರ್ಬೇಕಾದ್ರೆ ಕರಿಹಸ್ತ ಆ ಎಳೆಯ ಮರಗಳನ್ನ ಕಡಿಯತೊಡಗಿದರು. ಕಾಡೆಲ್ಲ ಮರ ಮರ ಕಾಡೆಲ್ಲ ಮರ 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 ಮರವ ಕಡಿದರು. ಹಸಿ ಹೂವ ಚಿಗುರು ಒತ್ತು ತುಳಿದು ಮತ್ತೆಯಾದ ಹೂವ ಚಿಗುರು ಒತ್ತು ತುಳಿದು ಮಕ್ಕಳು ರೆಕ್ಕೆ ಬಲಿಯದೆಷ್ಟೋ ಹಕ್ಕಿ ತೊಂಗೆಯಿಂದ ಜಾರಿ ಬಿದ್ದು ಪಟ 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 ಪುಟ್ಟ ರೆಕ್ಕೆ ಪಟ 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 ಪುಟ್ಟ ರೆಕ್ಕ ಕಡಿದರು. ಹಸಿರು ತಂಪು ಹಸಿರು ತಂಪು ಕಡಿದರು. ಮರವ ಕಡಿದರು ಮರವ ಕಡಿದರು ಹಸಿರು ತಂಪು. ನಮ್ಮ ಉಪವನದ ಮರಗಳನ್ನೆಲ್ಲ ಕಡಿದು ಹಾಕುತ್ತಿದ್ದ. ಕೇಳಲಿಲ್ಲ. ನನ್ನನ್ನು ಒದೆದು ತುಳಿದು ಮತ್ತೆ ಮರ ಕಡಿಯಲು ಆರಂಭಿಸಿದರು. ಪ್ರಾಣಿ ಪಕ್ಷಿಗಳು ಕಿರಿಕಿ ಹಾರಾಡಿದವು. ಪ್ರಭು, ಇದೆಲ್ಲ ಕಾಲು ಕೆದರಿ ಜಗಳ ತೆಗೆಯುವ ಉಪಾಯವೇ ಸರಿ. ಮಂತ್ರಿಗಳೇ, ಮಹಾಪ್ರಭು, ಬೇಗನೆ ಹೋಗಿ ಅವರಿಗೆ ಸರಿಯಾದ ಶಿಕ್ಷೆಯನ್ನು ಸಿದ್ಧಗೊಳಿಸಿ. ವನಪಾಲಕ, ನಡೆ, ಆ ಜಾಗವನ್ನು ತೋರಿಸು.
ಕಣ್ಣೆದುರಲ್ಲೇ ಮರದ ರೂಪವರಗಿ ಅವತರಿಸಿದಳೆ ಕಾರಣನ ಉಗೆ ಉಗೆ ತಾಯೇ ಮಾಡುತ್ತೀಯಾ? ನನ್ನಂತ ವನಪಾಲಕ ಮಾಡುವುದು ಈ ಕುಸ್ತಿಗೆ ನಿಂತ ಕಾಲ ಮೇಲೆ ಹೇಗೆ ಕೂತ್ರಿ ಪ್ರಭು? ಹೇಳುವವರು ಮಹಾಪ್ರಭುಗಳಾಗಿರುವಾಗ ಯೋಚನೆ ಭಾಗ್ಯ ಒಂದು ಬಾಗಿಲಿದ್ದವರಂತೆ. ಸ್ವಾಮಿ, ಬೆಳೆದ ಮಕ್ಕಳನ್ನ ಯೋಗ್ಯ ವೃತ್ತಿಗೆ ಮದುವೆ ಮಾಡಿಕೊಡುವುದು ನನ್ನ ಕರ್ತವ್ಯ. ಆದ್ರೆ ಇದಕ್ಕೆ ಪುಷ್ಪರಾಣಿಯ ಒಪ್ಪಿಗೆ ಬೇಕಲ್ಲವೇ? ಏರಮ್ಮ ಪುಷ್ಪರಾಣಿ, ಮಹಾರಾಜರ ರಾಣಿಯಾಗುವುದಕ್ಕೆ ನಿನಗೆ ಒಪ್ಪಿಗೆಯೇ ತಾಯಿ? ಇದು ಸಾಲದ ವರಪಾಲಕ. ಆದರೆ ಪುಷ್ಪರಾಣಿಯಲ್ಲಿನ ಅನೇಕ ವಿಷಯಗಳಿವೆ. ಇವಳು ತುಂಬಾ ಮೃದು ಸ್ವಭಾವದವಳು, ನಗರದ ನಾಗರಿಕತೆ ಅರಿಯದವಳು, ಅರಮನೆ ಶಿಷ್ಟಾಚಾರ ಈಕೆಗೆ ಗೊತ್ತಿಲ್ಲ. ಅಲ್ಲದೆ ಮಹಾಪ್ರಭುಗಳಿಗಾಗಲೇ ಮಹಾರಾಣಿಯವರಿದ್ದಾರೆ. ಸವತಿ ಅಂದರೆ ಏನೆಂಬುದನ್ನಾದರೂ ತಿಳಿಸಿ ಹೇಳಬೇಕಲ್ಲವೇ? ಚಿಂತೆ ಬೇಡವನ ಪಾಲಕ. ಈಕೆ ಇಲ್ಲಿಯ ತನಕ ಕಾಡಿನಲ್ಲಿದ್ದಳು, ಇನ್ನು ಮೇಲೆ ನಮ್ಮ ಹೃದಯದಲ್ಲಿರುತ್ತಾಳೆ. ಚಿಂತಿಸಬೇಡವನ ಪಾಲಕ. ನಮ್ಮ ಪ್ರಭುಗಳು ಪುಷ್ಪರಾಣಿಯ ತುಟಿಯಲ್ಲಿ ಅರಳಿದ ಹೂವು ಎಂದೂ ಬಾಳಲಾಗಿ ನೋಡಿಕೊಳ್ಳುತ್ತಾರೆ. ನೀನು ಒಪ್ಪಿದೆಯಾದರೆ ನಾವೆಲ್ಲ ಬಹುಮಾನಿತರಂತೆ ಆನಂದಗೊಳ್ಳುತ್ತೇವೆ. ಪ್ರಭು, ನನ್ನ ಹೃದಯದಲ್ಲಿ ನೆಟ್ಟಿರುವ ಈ ಪುಷ್ಪವನ್ನ ಕಷ್ಟಪಟ್ಟು ಕಿತ್ತುಕೊಳ್ಳುತ್ತೇನೆ ಪ್ರಭು. ಗಾಯವಾದ ನನ್ನ ಹೃದಯಕ್ಕೆ ಪಾಲಕ, ಈ ಪುಷ್ಪರಾಣಿಯ ಸಮೇತ ನನ್ನನ್ನು ನಿಮ್ಮ ಹೃದಯದಲ್ಲಿಟ್ಟುಕೋ. ಅಲ್ಲಿ ನಾವೆಲ್ಲರೂ ಸುರಕ್ಷಿತವಾಗಿ. ಹೌದು ಮಗಳೇ, ಹೆಣ್ಣಿಗೆ ತವಮನೆ ಕೊನೆಯಲ್ಲ. ಆಗಲೇ ಬೆಳೆದು ದೊಡ್ಡವಳಾಗಿ ಅವರ ವಂಶ ವಿಸ್ತರಿಸಿ ಉದ್ಧಾರ ಮಾಡು. ನೀನು ವನದೇವತೆ ಮಗಳಾದ್ದರಿಂದ ಹೇಗೋ ಬೆಳೆದು ದೊಡ್ಡವಳಾಗಿ ಮಾಡಿದೆ ಬಿಟ್ಟು ಅರಮನೆಯಲ್ಲಿ ಸುಖವಾಗಿ ನನ್ನ ಜೊತೆಗಾರರಾಗಿ ಈ ಹಸಿರಿದೆ. ನಿನ್ನ ಅಗಲಿಕೆಯ ಕಣ್ಣೀರಿದೆ ಮಗಳೇ, ಹೋಗಿ ಬಾ. ಏ ಮಗಳೇ, ಮುದ್ದು ಮಗಳೇ, ಏ ಮಗಳೇ ಎಂಬುದು ನಾರಿಗೆ ಕೊನೆಯಲ್ಲ. ಎರವಾದೆ ಮಗಳೇ ತವರಿಗೆ. ನನ್ನ ಮಗಳೇ, ಏ ಮಗಳೇ, ನನ್ನ ಮಗಳೇ, ವಾರಿಗೆ ಪತಿ ಪುರುಷ ಒಲಿದು ಎರವಾದೆ ಮಗಳೇ ತವರಿಗೆ. ಮಗಳೇ, ನನ್ನ ಮಗಳೇ, ಏ ಮಗಳೇ, ನನ್ನ ಮಗಳೇ, ಹೆತ್ತಂತ ತವರಿಗೆ ಏನಂತ ಹರಸಲೆ ಎರವಾದ ಮಗಳೇ ತವರಿಗೆ. ಏ ಮಗಳೇ, ನನ್ನ ಮಗಳೇ, ಏ ಮಗಳೇ, ನನ್ನ ಮಗಳೇ, ಅನವರ ಕನಿ ಅವರಿಗೆ. ಏ ಮಗಳೇ, ನನ್ನ ಮಗಳೇ, ಏ ಮಗಳೇ. ಮಹಾರಾಣಿಯವರ ಗಿಳಿ ಗಿಡುಗ ನಾಟಕ್ಕೆ ಒಂದು ಒಳ್ಳೆ ಗಿಳಿ ಸಿಕ್ಕಾಗಾಯ್ತು. ನಮ್ಮ ಕಥೆ ಅರಮನೆಯಲ್ಲಿ ಚಿಗುರ್ಕೊಳ್ತಾ ಇದೆ. ಹೀರೆಯ ಒಡಗಿ ಸಿಂಗಾರದ ನೀರಿಗೆ ಒದ್ದು ಕಡಗದ ಕೈಯನ್ನ ತಿರುವುತ್ತಾ ಅಗೋ ಹಕ್ಕಿ ಪಕ್ಷಿಗಳನ್ನ ಹಿಡಿಸಿ ಅವುಗಳನ್ನ ಕೆಳಗಡೆಯಿಂದ ಬಿಡೋದು, ಮೇಲ್ಗಡೆಯಿಂದ ಗಿಡಗನ್ನು ಬಿಡೋದು. ಕುಕ್ಕಿ ಕುಕ್ಕಿ ಬೇಟೆ ಆಡ್ತಾ ಇದ್ರೆ ಈ ಮಹಾರಾಣಿ ಹಾ ಹಾ ಬ್ಯಾಡ ಬ್ಯಾಡ ಹೋಗ ಬ್ಯಾಡ ನಮ್ಮ ಮರಿ, ಗೂಡು ಬಿಟ್ಟು ಹೋಗ ಬ್ಯಾಡ, ಹೋಗ ಬ್ಯಾಡ, ಹೋಗ ಬ್ಯಾಡ. ಬ್ಯಾಡ ಬ್ಯಾಡ ಹೋಗ ಬ್ಯಾಡ ನಮ್ಮ ಮರಿ, ಗೂಡು ಬಿಟ್ಟು ಹೋಗ ಬ್ಯಾಡ, ಹೋಗ ಬ್ಯಾಡ, ಹೋಗ ಬ್ಯಾಡ. ಕಟ್ಟಿದವ ತಟ್ಟ ಮೋಡ ಮೋಡದಾಗ ಯಾಡದವ ತಲಿ ನೆಳ, ತಲಿ ನೆಳ. ಯಾಡದವ ತಲಿ ನೆಳ, ತಲಿ ನೆಳ, ತಲಿ. ನಿಮ್ಮ ಬ್ಯಾಗ, ನಿಮ್ಮ
ಗಂಧದ ವಾಸನೆ ಧಮ್ಮಂತದ ಹೂಗಳ ಜಡೆ ತುಂಬ ಮುಡಿದಾಗೆ ಹಂಬಲದ ಹೂಗಳ ಜಡೆ ತುಂಬ ಮುಡಿದ ಪುಷ್ಪರಾಣಿ ಗಿಳಿಬಾಯಿ ತುಟಿಯೋಳು ಹವನಾದ ಹಲ್ಲದ ಮೊಗ್ಗರಳೆ ಹೂವಾಗಿ ನಗುತ್ತಾವೆ ನಿನಗೊಬ್ಬ ತಂಗಿಯನ್ನ ತಂದಿದ್ದೇನೆ. ಸೂಸುವ ಮುಖ ಎತ್ತಿ ನಾಚರೆ ಆರಾಮ ಉರಿಯೋ ಆರಾಮನೆ ಜೀವ ಬಂತಲ್ಲ ಅವಯೋ ಹೊಟ್ಟೆ ಉರಿಯೋ ಆರಾಮನೆ ಬೆಳಕಾಯಿತಲ್ಲ ಬಂತಲ್ಲ. ಚೆನ್ನಾಗಿದೆ. ನನಗೂ ಇದನ್ನು ಕೊಡೆ. ಅಯ್ಯಯ್ಯೋ
ಹೇಳೋದಕ್ಕೆ ಬಂದೆ.